Hello students, hindina ondu mooru video dalli na nimge what are integers and how to represent integers on number line and addition of integers and properties of integers ivunnellanu nimge gottide hoda ee yaar innu aa video na nodilla kelagade description alli link kalisirthini neevu nodkobahudu. Dear students, ivattine ee video tumbane important, idu basic mathematics, idanna neevu clear aagi artha maadkon bitre munde 10th vargu PUC vargu degree alli neevu science tagondru kuda idu basic aage ulidirutte nimge aadhara iddante. Hagadre yavdadu adanna neevu poorthi na ivattine video dalli telisikodtini, video na skip maadabedi poorthi anagi nodri. Hagadre yavdadu multiplication of integers. Integers na addition matte subtraction kalthire hoda ivattu multiplication yav riti madodu anta nodona. One example, -2 × +4. Ili ondu positive integer kottidare matte ondu negative integer kottidare, idanna yav riti multiply madbeku first nodri. Yavaglu -× ile enaitappa plus aiti, -× + madadaga nimge enagutta minus agutta. -× + = -. 2 4s are eshtu agutte 8 agutte. Hagadre ondu negative integer matte ondu positive integer anna multiply madadaga enagutte namage negative integer sigutte. One example, next innond example tagolona. Yav tagolona? One positive integer tagolona, one negative integer tagolona. Yavdu 4 × -3. 4 × -3 idi hauda. Ee 4 × -3 same. ಇಲ್ಲಿ ಒಂದು ಪಾಸಿಟಿವ್ ಇಂಟಿಜರ್ ಅನ್ನ ನೆಗೆಟಿವ್ ಇಂಟಿಜರ್ ಇಂದ ಮಲ್ಟಿಪ್ಲೈ ಮಾಡಿದಾಗ ನಮಗೆ ನೆಗೆಟಿವ್ ಇಂಟಿಜರ್ ಸಿಗುತ್ತೆ. ಮೈನಸ್ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. 4 × 3 = 12 ಆಗುತ್ತೆ. ಓಕೆನಾ? ಒಂದು ವೇಳೆ ಎರಡು ನೆಗೆಟಿವ್ ಇಂಟಿಜರ್ ಇದ್ರೆ ಏನಾಗುತ್ತೆ? ಒನ್ ಎಕ್ಸಾಂಪಲ್ ನೋಡ್ರಿ, -6 × -5. -6 ಮತ್ತೆ -5 ಎರಡು ನೆಗೆಟಿವ್ ಇಂಟಿಜರ್, ಇವು ಎರಡನ್ನು ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ? -× - ಮಾಡಿದಾಗ ನಮಗೆ ಪ್ಲಸ್ ಆಗುತ್ತೆ. 5 6 5 = 30 ಆಗುತ್ತೆ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. +× - ಆದಾಗ ಏನಾಯ್ತು ನಮಗ? ಮೈನಸ್ ಸಿಕ್ತು. −× + ಮಾಡಿದಾಗ ನಮ್ಗೆ ಏನ್ ಸಿಕ್ತು? ಮೈನಸ್ ಸಿಕ್ತು. ಬಟ್ −× - ಮಾಡಿದಾಗ ಯಾವಾಗ್ಲೂ ಪ್ಲಸ್ ಆಗ್ತೈತಿ. ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ, ಮತ್ತೆ ಮೈನಸ್ ಅಂತ ಬರಿಬೇಡ್ರಿ. −× - ಮಾಡಿದಾಗ ಪ್ಲಸ್ ಆಗುತ್ತೆ. −± ಮಾಡಿದಾಗ, ಒಂದ್ ಎಕ್ಸಾಂಪಲ್ ಹೇಳ್ತೀನಿ ಇದನ್ನ ತಗೊಳ್ಬೇಕಂದ್ರೆ, −6 + −5 ಮಾಡಿದಾಗ ಏನಾಗುತ್ತ? ಇವೆರಡನ್ನು ಆಡ್ ಮಾಡಬೇಕು. ಇಲ್ಲಿ ಮಲ್ಟಿಪ್ಲೈ ಮಾಡಿರಿ, ಇಲ್ಲಿ ಏನ್ ಮಾಡಬೇಕು ನೀವು? ಆಡ್ ಮಾಡಬೇಕು. ಆಡ್ ಮಾಡಿದಾಗ ಏನಾಗುತ್ತ? ಚಿಹ್ನೆ ಮೈನಸ್ ಇರುತ್ತ, ಸಿಂಬಾಲ್ ಮೈನಸ್ ಇರುತ್ತ. ಬಟ್ ಎರಡನ್ನ ಆಡ್ ಮಾಡಿ 11 ಅಂತ ಬರೀಬೇಕು. ಕನ್ಫ್ಯೂಷನ್ ಮಾಡ್ಕೋಬೇಡ್ರಿ. −× - ಇದ್ದಾಗ ಪ್ಲಸ್ ಆಗುತ್ತ. −± ಅಂದ್ರೆ ಮೈನಸ್ ಆಗುತ್ತೆ. ಬಟ್ ನೀವೇನ್ ಮಾಡ್ಬೇಕು? ಅಡಿಷನ್ ಮಾಡ್ಬೇಕು. ಇದನ್ನ ಹಿಂದಿನ ವಿಡಿಯೋದಲ್ಲಿ ಕ್ಲಿಯರ್ ಆಗಿ ನಿಮ್ಗೆ ಹೇಳಿದೀನಿ. ಓಕೆ, ಹಾಗಾದ್ರೆ ಒಂದ್ ವೇಳೆ ಎರಡು ಪಾಸಿಟಿವ್ ಇಂಟಿಜರ್ ಇದ್ರೆ ಯಾವ ರೀತಿ ಮಾಡ್ಬೇಕು ಇದೆಲ್ಲ ನಿಮಗೆ ಗೊತ್ತಿದೆ ಹೌದಾ? 8 + 8 × +9 ಅಂತ ತಿಳ್ಕೋರಿ. ಇಲ್ಲಿ ಎರಡು ಪಾಸಿಟಿವ್ ಇಂಟಿಜರ್ ಅಂದ್ರೆ 8 9 ಎಷ್ಟಪ್ಪ? 72 ಮುಗೀತು. ಪ್ಲಸ್ ಆಯ್ತಾ? ಇದು ಕೂಡ +× + ಮಾಡಿದ್ರಾಗ ಪ್ಲಸ್ ಸಿಗುತ್ತೆ. ಕ್ಲಿಯರ್ ಆಗಿ ಅರ್ಥ ಆಯ್ತಾ? ಓಕೆ, ಓವರ್ ಆಲ್ ಆಗಿ ನಾವು ನೋಡಿದಾಗ ನಾವ್ ಏನ್ ಕನ್ಕ್ಲೂಷನ್ ಬರ್ತೀವಿ? −× + = −, +× - −, −× - = +, +× + = +. ಆಗುತ್ತೆ. ಇದು ಒಂದು ಚಾರ್ಟ್ ಅನ್ನ ನೀವು ಬೈಪಾಟ್ ಮಾಡಬೇಕು, ಇದನ್ನ ನೆನಪಿನಲ್ಲಿ ಇಟ್ಕೋಬೇಕು. ಓಕೆ, ನಾವ್ ಲೆಟ್ಸ್ ಮೂವ್ ಆನ್ ಟು ಅನದರ್ ಎಕ್ಸಾಂಪಲ್. ಇವಾಗ ಒಂದ್ ವೇಳೆ ನಿಮಗೆ ಕಂಟಿನ್ಯೂಸ್ ಆಗಿ ಒಂದು 3 ಇಂಟಿಜರ್ಸ್ ನೆಗೆಟಿವ್ ಇಂಟಿಜರ್ಸ್ ನ ಕೊಟ್ಟು ಮಲ್ಟಿಪ್ಲೈ ಮಾಡ್ರಿ, ಫೈಂಡ್ ದ ಪ್ರೊಡಕ್ಟ್ ಅಂತ ಅಂದ್ರೆ ಯಾವ ರೀತಿ ಮಾಡ್ಬೇಕು? ಒಂದ್ ಎಕ್ಸಾಂಪಲ್ ನೋಡ್ರಿ, −2 × −3 × −4 ಇದೆ. ಫಸ್ಟ್ ನಾವು ಚಿಹ್ನೆಗಳು ಅಂದ್ರೆ ಸಿಂಬಲ್ಸ್ ಅನ್ನ ಮಲ್ಟಿಪ್ಲೈ ಮಾಡ್ಕೊಳ್ಳೋಣ. ಇಲ್ಲಿ ಮೈನಸ್ ಇದೆ, ಮತ್ತೆ ಇಲ್ಲೂ ಮೈನಸ್ ಇದೆ. −× - ಏನಾಯ್ತಪ್ಪ ನಮಗೆ? ಪ್ಲಸ್ ಸಿಕ್ತು. ಅವ್ ಎರಡು ಇಂಟು ಮಾಡಿದಾಗ ನಮ್ಗೆ ಏನ್ ಸಿಕ್ತ? ಪ್ಲಸ್ ಸಿಕ್ತ. ಆ ಪ್ಲಸ್ ಅನ್ನ ಮತ್ತೆ ಇನ್ನೊಂದು ಸಿಂಬಲ್ ಇದೆ, ಯಾವ್ದಿದೆ? ಮೈನಸ್ ಇದೆ. +× - ಏನಾಯ್ತು? ಮತ್ತೆ ನಮಗೆ ಮೈನಸ್ ಸಿಕ್ತು. ಅಂದ್ರೆ ಏನು? −× - ಪ್ಲಸ್ +× - ಮೈನಸ್. ಮೊದ್ಲಿಕ್ಕೆ ನಾವೊಂದೇನ್ ಕೆಲಸ, ಸಿಂಬಲ್ ಅನ್ನ ಮಲ್ಟಿಪ್ಲೈ ಮಾಡ್ಕೊಂಡ್ವಿ, ಏನಾಗ್ತದೋ ಮೈನಸ್ ಆತು. ನೆಕ್ಸ್ಟ್ ನೋಡಿ, 2 3 = 6, 6 4 = 24. ಹೌದಾ? ಅಂದ್ರೆ ಏನಾಯ್ತು ನಿಮ್ಗೆ ಆನ್ಸರ್? −24 ಸಿಕ್ತು. ಏನ್ ಮಾಡ್ಬೇಕು? ಫಸ್ಟ್ ಚಿಹ್ನೆಗಳನ್ನ ಮಲ್ಟಿಪ್ಲೈ ಮಾಡ್ಕೋರಿ, ಆಮೇಲೆ ನಂಬರ್ಸ್ ಗಳನ್ನ ಮಲ್ಟಿಪ್ಲೈ ಮಾಡ್ಕೊಂಡ್ ಬಿಟ್ರೆ ಮುಗೀತು. ಇನ್ನೂ ಒಂದ್ ಎಕ್ಸಾಂಪಲ್ ತಗೊಳ್ತೇನೆ ನೋಡ್ರಿ. 4 × 0 × −4 ಇದೆ. ಹೌದಾ? ಇಲ್ಲಿ ಏನ್ ಕೊಟ್ಟಿದ್ದಾರೆ? ಒಂದು ಪಾಸಿಟಿವ್ ಇಂಟಿಜರ್, ಇನ್ನೊಂದು 0, ಇನ್ನೊಂದು ನೆಗೆಟಿವ್ ಇಂಟಿಜರ್, ಯಾವುದು? −4. ಹೌದಾ? ಇದನ್ನ ಯಾವ ರೀತಿ ಮಾಡ್ಕೋಬೇಕು?
ಯಾವಾಗ್ಲೂ ನೆನ್ಪಿಟ್ಕೋರಿ, ಜೀರೋ ಇಂದ ನಾವು ಯಾವುದೇ ಸಂಖ್ಯೆಗೆ ಮಲ್ಟಿಪ್ಲೈ ಮಾಡಿದ್ರೆ ಮಲ್ಟಿಪ್ಲಿಕೇಶನ್ ಬೈ ಜೀರೋ ಇಸ್ ಈಕ್ವಲ್ ಟು ಏನಾಗುತ್ತೆ, ಆಲ್ವೇಸ್ ಜೀರೋನ ಇರುತ್ತೆ, ಅದು ಚೇಂಜ್ ಆಗೋದಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಜೀರೋ ಇದೆ, ಫೋರ್ ಇಂಟು ಜೀರೋ ಇಸ್ ಈಕ್ವಲ್ ಟು ಹೌ ಮಚ್, ಜೀರೋ. ಜೀರೋ ಇಂಟು ಮೈನಸ್ ಫೋರ್ ಇಸ್ ಈಕ್ವಲ್ ಟು ಜೀರೋನ ಆಗುತ್ತೆ, ಹೌದಾ? ನೆಕ್ಸ್ಟ್ ಇನ್ನೂ ಒಂದು ಎಕ್ಸಾಂಪಲ್ ತಗೊಳ್ಳೋಣ, ಇನ್ನೂ ಒಂದು ಎಕ್ಸಾಂಪಲ್ ತಗೊಳ್ಳೋಣ. 1 × −51, ಹೌದಾ? ಇಲ್ಲಿ ಒನ್ ಇದೆ ಮತ್ತೆ ಮಲ್ಟಿಪ್ಲೈಡ್ ಬೈ −51. −51 ಗೆ ನಾವು ಒನ್ ಇಂದ ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ, ಇಲ್ಲಿ ಪ್ಲಸ್ ಐತೆ, ಏನಿಲ್ಲ ಅಂದ್ರು ಈ ಕಡೆ ಏನಿಲ್ಲ ಅಂದ್ರು ಪ್ಲಸ್ ಇರುತ್ತೆ. ಪ್ಲಸ್ ಇಂಟು ಮೈನಸ್ ಏನಾಯ್ತು, ಮೈನಸ್ ಆಯ್ತು. 1 × 51 ಏನಾಯ್ತು, −51 ಆಯ್ತು. ಇನ್ನೂ ಒಂದು ಲಕ್ಷ್ಯ ಕೊಟ್ಟು ಕೇಳ್ರಿ, ಮಲ್ಟಿಪ್ಲಿಕೇಶನ್ ಬೈ ಒನ್, ಯಾವುದೇ ಸಂಖ್ಯೆಯಿಂದ ನೀವು ಒನ್ ಗೆ ಮಲ್ಟಿಪ್ಲೈ ಮಾಡಿದ್ರೆ ಯಾವ ಸಂಖ್ಯೆಯಿಂದ ಮಲ್ಟಿಪ್ಲೈ ಮಾಡಿರ್ತಿರಲ್ಲ ಅದೇ ಸಂಖ್ಯೆ ಬರುತ್ತೆ. ಫಾರ್ ಎಕ್ಸಾಂಪಲ್, a × 1 = always a, a ಮೀನ್ಸ್ ಎನಿ ಇಂಟೀಜರ್, ಅರ್ಥ ಆಯ್ತಾ? ಈಗ ಸೊ ಒನ್ ಈಸ್ ಕಾಲ್ಡ್ ಆಸ್ ಮಲ್ಟಿಪ್ಲಿಕೇಟಿವ್ ಐಡೆಂಟಿಟಿ. ಓಕೆ, ನಾವು ಲೆಟ್ಸ್ ಮೂವ್ ಆನ್ ಟು ಡಿಸ್ಟ್ರಿಬ್ಯೂಟಿವ್ ಪ್ರಾಪರ್ಟಿ. ನೀವು ಹಿಂದಿನ ಕ್ಲಾಸ್ ಅಲ್ಲಿ ಕಲ್ತಿದ್ದೀರಾ ವಾಟ್ ಈಸ್ ಡಿಸ್ಟ್ರಿಬ್ಯೂಟಿವ್ ಪ್ರಾಪರ್ಟಿ, ಅಂದ್ರೆ ವಿತರಣಾ ಒಂದು ನಿಯಮ ಅಂದ್ರೆ ಏನ್ ಹೇಳುತ್ತೆ, a × b + c = a × b + a × c. ಇದ್ರ ಮೇಲೆ ನಮ್ಗೆ ಯಾವ ರೀತಿ ಮಲ್ಟಿಪ್ಲಿಕೇಶನ್ ಅನ್ನ ಮಾಡಬೇಕು ಅನ್ನೋದನ್ನ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡ್ರಿ ಲಕ್ಷ್ಯ ಕೊಟ್ಟು. 8 × 10 + 2, ಇಲ್ಲಿ 8 ಅಂದ್ರೆ a ಅಂದಂಗ, 10 ಅಂದ್ರೆ b ಅಂದಂಗ, 2 ಅಂದ್ರೆ c ಅಂದಂಗ. ಇದನ್ನ ಡಿಸ್ಟ್ರಿಬ್ಯೂಟಿವ್ ಪ್ರಾಪರ್ಟಿ ಮಾಡಿ ಅಪ್ಲೈ ಮಾಡಿ ಹೇಳ್ಬೋದಾ, a × b + c ಅನ್ನ ಯಾವ ರೀತಿ ಎಕ್ಸ್ಪಾಂಡ್ ಮಾಡ್ತೇವೆ ನಾವು, a × b + a × c. ಅಂದ್ರೆ ಏನಾಗುತ್ತೆ, 8 × 10 + 8 × 2 ಆಗುತ್ತೆ, ಹೌದಾ? ಇದನ್ನ ನೀವು ಏನ್ ಮಾಡ್ಬೇಕು, ವೆರಿಫೈ ಮಾಡಬೇಕು ಇದು ಟ್ರೂ ಫಾಲ್ಸ್. ನೋಡ್ರಿ, ಯಾವಾಗ್ಲೂ ಬ್ರಕೆಟ್ ಒಳಗೆ ಇದ್ದಿದ್ದನ್ನ ಫಸ್ಟ್ ಮಾಡ್ಕೋಬೇಕು. ಅಂದ್ರೆ ಏನಾಗುತ್ತೆ, 8 ಹೆಂಗೈತೆ ಹಂಗೆ ಇಟ್ಕೋರಿ, 8 × 10 + 2 ಎಷ್ಟಪ್ಪ ನಮ್ಗೆ, 10 + 2 = 12, ಈಸಿ ಆಗಿ ಹೇಳ್ತೀರಿ. ನೆಕ್ಸ್ಟ್ ಇದರಲ್ಲಿ ಇರುವಂತಹ ಬ್ರಕೆಟ್ ಅನ್ನ ಮಾಡ್ಕೋರಿ, 8 × 10 = 80 + 8 × 2 = 16 ಆಯ್ತು. ಈಗ ನೋಡ್ರಿ, 8 × 12 ಎಷ್ಟಪ್ಪ, ಅಥವಾ 12 × 8 ಎಷ್ಟಪ್ಪ ನಮ್ಗೆ, 96 ಸಿಕ್ತು. ಇಸ್ ಈಕ್ವಲ್ ಟು 80 + 16, 80 × 16 = 96 ಕೊಡಿಸಿದ್ರೆ ಎಷ್ಟು, 96. ಎರಡು ಸೇಮ್ ಅಂದ್ವಾ, ಹಾಗಾದ್ರೆ ಇಟ್ಸ್ ವೆರಿಫೈಡ್, ಡಿಸ್ಟ್ರಿಬ್ಯೂಟಿವ್ ಪ್ರಾಪರ್ಟಿ ಆಫ್ ಇಂಟಿಜರ್ಸ್ ಇಸ್ ವೆರಿಫೈಡ್. ಇದೇ ರೀತಿ ನಿಮಗೆ ಬೇರೆ ಬೇರೆ ನಂಬರ್ಸ್ ಕೊಡ್ತಾರ, ಇದ್ರೊಳಗೆ −8 ಕೊಡಬಹುದು, −2 ಕೊಡಬಹುದು, ಬೇಕಾದ ಕೊಡ್ಲಿ. ನಿಮ್ದು ಏನ್ ಕೆಲಸ, ಫಸ್ಟ್ ಇದರಿಂದ ಇದಕ್ಕೆ ಮಲ್ಟಿಪ್ಲೈ ಮಾಡ್ಕೋಬೇಕು, ಇಲ್ಲಿ ಪ್ಲಸ್ ಇದ್ರೆ ಪ್ಲಸ್ ಇಡಬೇಕು, ಮೈನಸ್ ಇದ್ರೆ ಇಲ್ಲಿ ಮೈನಸ್ ಇಡಬೇಕು. ನೆಕ್ಸ್ಟ್ ಏನ್ ಮಾಡಬೇಕು, ಇದೇ ಎ ಇಂದ ಮತ್ತೆ ಸಿ ಗೆ ಮಲ್ಟಿಪ್ಲೈ ಮಾಡ್ಕೋಬೇಕು, ಇದರಿಂದ ಇದಕ್ಕೆ ಮಲ್ಟಿಪ್ಲೈ ಮಾಡ್ಕೋಬೇಕು. ಮಾಡಿ ಇವೆರಡು ವೆರಿಫೈ ಮಾಡಿ ಆನ್ಸರ್ ಬರ್ದ್ಬಿಟ್ಟು ಮುಗೀತು ನಿಮ್ದು ಇಲ್ಲಿಗೆ ಕೆಲಸ. ಓಕೆ ಸ್ಟೂಡೆಂಟ್ಸ್, ನಾನು ಇವಾಗ ಸ್ವಲ್ಪ ನಿಮ್ಗೆ ಎಕ್ಸರ್ಸೈಸ್ ಕೊಡ್ತೀನಿ, ಹೋಮ್ವರ್ಕ್ ಅನ್ನ ಕೊಡ್ತೀನಿ, ನೀವು ಮನೆಯಲ್ಲಿ ಟ್ರೈ ಮಾಡಲೇಬೇಕು. ಇವನ್ನ ಪೂರ್ತಿ ನೀವು ಮನೆಯಲ್ಲಿ ಟ್ರೈ ಮಾಡ್ರಿ. ಇವು ಪೂರ್ತಿ ಯಾವ ಬೇಸ್ ಮೇಲೆ ಇದಾವ ಅಂದ್ರೆ, ನಾ ಇಷ್ಟೊತ್ತನ ಹೇಳಿದ್ನಲ್ಲ ಅದೇ ಬೇಸ್ ಮೇಲೆ ಇದಾವು. ಯಾರಿಗೆ ಈ ವಿಡಿಯೋ ಫಾಸ್ಟ್ ಅನಿಸುತ್ತಲ್ಲ ಅವ್ರು ಇನ್ನೊಮ್ಮೆ ಈ ವಿಡಿಯೋನ ನೋಡ್ರಿ, ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಓಕೆ, ಥ್ಯಾಂಕ್ ಯು ಸೋ ಮಚ್. ಇವನ್ನ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ ಮಾಡ್ರಿ.